संहारा सकल लोकाय सर्वभूताय सत्य साक्षात्करा ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಅವಧೂತ ಮಹೇಂದ್ರನಾಥ ಶರ್ಮಾ. ಇಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ ಸ್ನೇಹಿತರೆ. ದಕ್ಷಿಣ ಕಾಶಿ, ಗಾರಲಾಪುರಿ, ನಂಜನಗೂಡು ಅಂತ ಪ್ರಸಿದ್ಧವಾಗಿರುವ ಶ್ರೀಕಂಠೇಶ್ವರನ ದೇವಾಲಯದಲ್ಲಿರತಕ್ಕಂತಹ ರಹಸ್ಯಗಳನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿಸಲಿದ್ದೇನೆ ಸ್ನೇಹಿತರೆ. ಬ್ರಹ್ಮಪುರಾಣ ಶಿವಪುರಾಣದಲ್ಲಿ ಹೇಳಿರುವಂತೆ ಕೇಶಿ ಎಂಬ ರಾಕ್ಷಸನನ್ನು ಶಿವನು ಕಪಿಲಾ ನದಿ ತೀರದಲ್ಲಿ ಸಂಹರಿಸಿದ ಕ್ಷೇತ್ರವೇ ಗಾರಲಾಪುರಿ. ಅದು ಕಾಲಕ್ರಮೇಣ ನಂಜನಗೂಡು ಆಯಿತು ಸ್ನೇಹಿತರೆ. ಈ ದೇವಾಲಯದಲ್ಲಿ ಶ್ರೀಕಂಠೇಶ್ವರ ಸ್ವಾಮಿಯು ಅಶೇಷ ಭಕ್ತ ಜನರಿಗೆ ರೋಗ ರುಜಿನಗಳನ್ನು ದೂರ ಮಾಡುತ್ತಿದ್ದಾನೆ ಸ್ನೇಹಿತರೆ. 11-12 ಶತಮಾನದಲ್ಲಿ ಪ್ರಚಲಿತವಾಗಿದ್ದಂತಹ ಚೋಳರ ಕಾಲದಲ್ಲಿ ಈ ದೇವಾಲಯವನ್ನು ಕಟ್ಟಿಸಿದ್ದಾರೆ. ವಿಜಯನಗರದ ಅರಸರು, ಹೊಯ್ಸಳರು ಹಾಗೂ ಮೈಸೂರು ಸಂಸ್ಥಾನದ ಒಡೆಯರ್ಗಳು ಈ ದೇವಾಲಯದ ಜೀರ್ಣೋದ್ಧಾರ ಕಾರ್ಯವನ್ನು ಕಾಲಘಟ್ಟಗಳಲ್ಲಿ ಮಾಡಿಕೊಂಡು ಬಂದಿರುತ್ತಾರೆ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ನಂಜನಗೂಡಿನಲ್ಲಿ ನಂಜುಂಡೇಶ್ವರ ಸ್ವಾಮಿಯು ಸಾಕ್ಷಾತ್ ಶಿವನ ಸಾನ್ನಿಧ್ಯವು ಇರುವುದು ಅಶೇಷ ಭಕ್ತ ಸಾಗರಕ್ಕೆ ಗೊತ್ತಿದೆ. ಇಂತಹ ಪರಮ ಪವಿತ್ರವಾದಂತಹ ದಕ್ಷಿಣ ಕಾಶಿಯಲ್ಲಿ ಅತಿ ರೋಚಕವಾದಂತಹ ಒಂದು ರಹಸ್ಯವು ಕಾಲಗರ್ಭದಲ್ಲಿ ಹೂತು ಹೋಗಿದೆ ಸ್ನೇಹಿತರೆ. ಆ ರಹಸ್ಯವಾದರೂ ಏನು, ಆ ರಹಸ್ಯಕ್ಕೆ ಕಾರಣವಾದರೂ ಏನು ಎಂದು ನಾವು ಪ್ರಶ್ನಿಸಿ ನೋಡಿದರೆ ಆ ರಹಸ್ಯವು ಹೈದರಲಿಯ ಮಗನಾದಂತಹ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನನಿಗೂ ನಂಜುಂಡೇಶ್ವರ ಸ್ವಾಮಿಗೂ ಇರುವಂತಹ ಅವಿನಾಭಾವ ಸಂಬಂಧ ಸ್ನೇಹಿತರೆ. ಹೌದು ಸ್ನೇಹಿತರೆ, ನೀವು ಕೇಳುತ್ತಿರುವುದು ನೈಜ ಸಂಗತಿ. ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನನ ಪಟ್ಟದ ಆನೆಗೆ ಕುರುಡುತನ ಬಂದು ಬಿಡುತ್ತದೆ, ಯುದ್ಧ ಸನ್ನಿಹಿತವಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನನು ತನ್ನ ದಿವಾನನಾದಂತಹ ಪೂರ್ಣಯ್ಯ ಅನ್ನುವವರನ್ನು ಕರೆದು ಇದಕ್ಕೆ ಯಾವುದಾದರೂ ಉಪಾಯ ತಿಳಿಸಿ ಎಂದು ಕೇಳುತ್ತಾನೆ. ಆಗ ಪೂರ್ಣಯ್ಯನವರು ನಂಜನಗೂಡಿನ ನಂಜುಂಡೇಶ್ವರನನ್ನು ಮೊರೆ ಹೋದರೆ ನಿನ್ನ ಪಟ್ಟದ ಆನೆಗೆ ಕಣ್ಣು ಬರಬಹುದು ಎಂದು ತಿಳಿಸುತ್ತಾರೆ. ಇದನ್ನು ಕೇಳಿ ಆಶ್ಚರ್ಯಚಕಿತನಾದಂತಹ ಟಿಪ್ಪು ಸುಲ್ತಾನನು ತನ್ನ ಪಟ್ಟದ ಆನೆಯನ್ನು ನಂಜನಗೂಡಿಗೆ ಕಳಿಸುತ್ತಾನೆ. ಅಲ್ಲಿಯ ಅರ್ಚಕರು ಕಪಿಲಾ ನದಿ ತೀರದಲ್ಲಿ 48 ದಿನ ಆನೆಗೆ ಸ್ನಾನ ಮಾಡಿಸಿ ನಂಜುಂಡೇಶ್ವರನಿಗೆ ಮಾಡಿದ ಅಭಿಷೇಕ ತೀರ್ಥವನ್ನು ಕಣ್ಣಿಗೆ ಹಾಕುವಂತೆ ಹೇಳುತ್ತಾರೆ. ಈ ರೀತಿ ಮಾಡಲಾಗಿ 49ನೇ ದಿನದಲ್ಲಿ ಒಂದು ಪವಾಡವು ಆಗುತ್ತದೆ. ಶ್ರೀಕಂಠೇಶ್ವರನ ಒಂದು ಪವಾಡವು ನಡೆಯುತ್ತದೆ ಸ್ನೇಹಿತರೆ. ಟಿಪ್ಪು ಸುಲ್ತಾನನ ಪಟ್ಟದ ಆನೆಗೆ ಕಣ್ಣುಗಳು ಬಂದು ಬಿಡುತ್ತವೆ. ಇದನ್ನು ನೋಡಿ ಆಶ್ಚರ್ಯಚಕಿತನಾದಂತಹ ಟಿಪ್ಪು ಸುಲ್ತಾನನು ಆ ದೇವಾಲಯಕ್ಕೆ ಮರಕಟಲಿಂಗವನ್ನು ಬಳುವಳಿಯಾಗಿ ಕಳಿಸುತ್ತಾನೆ ಹಾಗೂ ಕಂಠಿಹಾರವನ್ನು ಬಳುವಳಿಯಾಗಿ ಕಳಿಸುತ್ತಾನೆ. ಆ ಮರಕಟಲಿಂಗವನ್ನು ಉತ್ತರಾಭಿಮುಖವಾಗಿ ಈಗಲೂ ಆ ದೇವಸ್ಥಾನದಲ್ಲಿ ನಾವು ನೋಡಬಹುದು ಸ್ನೇಹಿತರೆ. ಆ ಒಂದು ಮರಕಟಲಿಂಗವನ್ನು ನಿಮಗೆ ಛಾಯಾಚಿತ್ರ ರೂಪದಲ್ಲಿ ಇಂದಿನ ದರ್ಶಿನಿಯಲ್ಲಿ ನಾವು ತೋರಿಸುತ್ತಿದ್ದೇವೆ. ಇದಾದ ನಂತರ ಉರ್ದು ಭಾಷೆಯಲ್ಲಿ ಹಾಕಿಂ ಎಂದರೆ ವೈದ್ಯನೆಂದು ಅರ್ಥ. ಟಿಪ್ಪು ಸುಲ್ತಾನನು ನಂಜುಂಡೇಶ್ವರನ ಆಲಯಕ್ಕೆ ಭೇಟಿ ಕೊಟ್ಟು ಇಲ್ಲಿನ ನಂಜುಂಡೇಶ್ವರನಿಗೆ ಹಾಕಿಂ ನಂಜುಂಡ ಎಂದು ಬಿರುದು ಕೊಟ್ಟಂತಹ ಒಂದು ರಹಸ್ಯವನ್ನು ನಾನು ನಿಮಗೆ ತಿಳಿಸುತ್ತಿದ್ದೇನೆ. ಹೌದು ಸ್ನೇಹಿತರೆ, ತನ್ನ ಪಟ್ಟದ ಆನೆ ಗುಣವಾದ ಮೇಲೆ ಟಿಪ್ಪು ಸುಲ್ತಾನನು ಇಲ್ಲಿನ ನಂಜುಂಡೇಶ್ವರನಿಗೆ
ಹಾಕಿಂ ನಂಜುಂಡ ಎಂದು ಹೆಸರನ್ನು ಕೊಟ್ಟಿದ್ದಾನೆ. ಇದು ಈಗಲೂ ಪ್ರಚಲಿತದಲ್ಲಿದೆ ಸ್ನೇಹಿತರೆ. ಯಾವುದೇ ಕಾಯಿಲೆಗಳನ್ನು ಗುಣಮಾಡುವ ಶಕ್ತಿ ನಮ್ಮ ಕರ್ನಾಟಕದಲ್ಲಿ ಕಪಿಲಾ ನದಿ ತೀರದಲ್ಲಿರ್ತಕ್ಕಂತಹ ಶ್ರೀ ನಂಜುಂಡೇಶ್ವರ ಸ್ವಾಮಿಗೆ ಇದೆ. ಇದೇ ಇಂದಿನ ರೋಚಕ ಪಯಣ ಸ್ನೇಹಿತರೆ. ನಿಮಗೆಲ್ಲರಿಗೂ ಈ ಸಂಚಿಕೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.